ನಮಸ್ಕಾರ, ನಾನು ಮಲ್ಲಿಕಾರ್ಜುನ ಪಟ್ಟಣ ಶೆಟ್ಟಿ. ನಮ್ಮೂರು ಸುದ್ದಿಗೆ ಸ್ವಾಗತ. ಇದು ಈ ಕ್ಷಣದ ಸುದ್ದಿ. ಈಗಾಗಲೇ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸುರಗಿಹಳ್ಳಿ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಅಧಿಕಾರಿಯ ಭ್ರಷ್ಟಾಚಾರ, ಅಂದರೆ ಇಲ್ಲಿಯ ಸೆಕ್ರೆಟರಿ ಮಾಡಿರತಕ್ಕಂಥ ಒಂದು ಭ್ರಷ್ಟಾಚಾರ, ಇಡೀ ತಾಲೂಕನ್ನೇ ಬೆಚ್ಚಿಬೀಳಿಸುವಂತಹ ಲಕ್ಷಾಂತರ ರೂಪಾಯಿ ಹಗರಣ ಮಾಡಿದ್ದನ್ನು ನಮ್ಮೂರು ಸುದ್ದಿ ಬಯಲಿಗೆಳಿದಿತ್ತು. ಇನ್ನು ಇದರ ಬಗ್ಗೆ ಈಗಾಗಲೇ ವರದಿ ಕೂಡ ಮಾಡಿತ್ತು. ಆದರೆ ಎಲ್ಲೋ ಒಂದು ಕಡೆ ಹಿರಿಯ ಅಧಿಕಾರಿಗಳ ಇಚ್ಛಾಸಕ್ತಿ ಕೊರತೆಯಿಂದ ಭ್ರಷ್ಟರನ್ನ ಹಾಗೆ ಸಮಾಜದಲ್ಲಿ ಓಡಾಡೋಕೆ ಬಿಡ್ತಕ್ಕಂತಹ ವಾಸನೆ ಈಗ ಬರ್ತಾ ಇದೆ ಅಂತಲೇ ಹೇಳ್ಬೋದು. ನಮ್ಮ ಪ್ರತಿನಿಧಿ ಬಿ ಜಿ ಗೌರ್ ನೇರವಾಗಿ ಈ ಹಿಂದೆ ವರದಿಯನ್ನ ಮಾಡಿದ್ರು. ಅಲ್ಲಿಯ ಜನಗಳ ಆರೋಪವನ್ನ ನಾವು ನೇರವಾಗಿ ತೋರಿಸಿದ್ವಿ. ಸಿಂದಗಿ ತಾಲೂಕಿನ ಸುರಗಿಹಳ್ಳಿಯಲ್ಲಿರ್ತಕ್ಕಂತಹ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ನಡೆದಂತಹ ಅವ್ಯವಹಾರ, ಬೃಹತ್ ಭ್ರಷ್ಟಾಚಾರವನ್ನ ಏನು ಬಯಲಿಗೆಳೆದಿದ್ವಿ. ಈಗಾಗಲೇ ಅಲ್ಲಿಯ ಜನ ಈಗ ಸೋತು ಹೋಗಿದ್ದಾರೆ, ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದಾರೆ. ಧರಣಿ ಎಲ್ಲಿವರೆಗೆ ಮುಂದುವರಿಸ್ತೀರಿ? ಇವತ್ತಿನ ದಿವಸ ನಮಗೆ ನ್ಯಾಯ ಸಿಗುವವರೆಗೂ ಧರಣಿ ಮುಂದುವರಿಸಿ. ಯಾರು ಬರಬೇಕು? ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು. ಅದಕ್ಕೆ ಸಂಬಂಧಪಟ್ಟಂತಹ ಡಿಸಿ ಆಗಿರಬಹುದು, ಎಸಿ ಆಗಿರಬಹುದು, ಇವತ್ತು ಎಲ್ಲ ಇಲಾಖೆಯಿಂದ ಬರ. ಇನ್ನು ಅಧಿಕಾರಿಗಳಿಗೆ ನಾವು ಕರೆಯನ್ನು ಕೂಡ ಮಾಡ್ತಾ ಇದ್ವಿ. ಆ ಸಮಯದಲ್ಲಿ ಅಧಿಕಾರಿಗಳು ಯಾವುದೇ ರೀತಿ ನಮ್ಮ ಫೋನ್ ಸಂಭಾಷಣೆಗೆ ಉತ್ತರವನ್ನ ನೀಡಿಲ್ಲ. ಇನ್ನು ಸ್ಥಳೀಯರು ಕೂಡ ಹಲವಾರು ಬಾರಿ ಅಧಿಕಾರಿಗಳಿಗೆ ಮನವಿ ಕೊಟ್ಟರು ಕೂಡ ಯಾರು ಕೂಡ ಅಲ್ಲಿ ಬರ್ತಾ ಇಲ್ಲ ಅನ್ನುವಂಥ ಆರೋಪ ಈಗ ಕೇಳಿಬರ್ತಾ ಇದೆ. ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂತಹ ಭ್ರಷ್ಟರನ್ನ ಹೀಗೆ ರಾಜಾರೋಷವಾಗಿ ಓಡಾಡೋದಕ್ಕೆ ಬಿಟ್ಟಿರ್ತಕ್ಕಂತಹ ಉನ್ನತ ಮಟ್ಟದ ಅಧಿಕಾರಿಗಳದು ಕೂಡ ಏನಾದರೂ ಕೈವಾಡ ಇದೆಯಾ ಎಂಬ ಪ್ರಶ್ನೆ ಈಗ ಸಾರ್ವಜನಿಕ ವಲಯದಲ್ಲಿ ಬರ್ತಾ ಇದೆ. ಇವರು ಯಾವ ಮೇಲಧಿಕಾರಿಗಳು ಹೇಳ್ರಿ? ಮೇಲಧಿಕಾರಿಗಳು ಹೇಳಿದ್ರು ಸೆಕ್ರೆಟರಿ ಬರ್ತಾ ಇಲ್ಲ ಇಲ್ಲಿಗೆ. ಅದು ಸ್ವಲ್ಪ ಇಲ್ಲಿ ಇರೋದು ತಿದ್ದುಕೊಳ್ಳೆ ಹಂಗೆ. ಈಗಾಗಲೇ ಅರ್ಥ, ಕಾಗದ ಪತ್ರಗಳು ಸೆಕ್ರೆಟರಿ ಮನೆಗೆ, ಎಲ್ಲ ಪಾಸ್ಬುಕ್ಗಳು ಸೆಕ್ರೆಟರಿ ಮನೆಗೆ. ಅವ ಏನು ಹಗರಣ ಮಾಡಿದಂತ ಪಾಸ್ಬುಕ್ಗಳೇನೋ ತನ್ನ ಜವಾಬ್ದಾರಿಗಳು ಇಟ್ಕೊಂಡ ನಾವು ಹಗರಣ ಮಾಡಿದಂತ ಈ ನಮ್ಮ ಮೇಲೆ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸುರಗಿಹಳ್ಳಿ ಗ್ರಾಮದ ಈ ಭ್ರಷ್ಟಾಚಾರದ ಅಧಿಕಾರಿಯನ್ನ ಯಾಕೆ ನೀವು ಬಯಲಿಗೆ ಹೇಳ್ತಾ ಇಲ್ಲ? ಅವರಿಗೆ ಯಾಕೆ ನೋಟಿಸ್ ನೀಡಿ ತನಿಖೆಯನ್ನ ಮಾಡ್ತಾ ಇಲ್ಲ ಎಂದು ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಉನ್ನತ ಮಟ್ಟದ ಅಧಿಕಾರಿಗಳೇ, ನೀವೇ ಇದಕ್ಕೆ ಉತ್ತರ ಕೊಡಬೇಕು. ಮುಂದೆ ಕೊಡದೆ ಹೋದಲ್ಲಿ ನಾವು ಬೃಹತ್ ಹೋದ ಹೋರಾಟವನ್ನು ಮಾಡೋದಕ್ಕೂ ನಾವು ಹಿಂದೆ ಸರಿಯುವುದಿಲ್ಲ ಅನ್ನುವಂಥ ಮಾತು ಈಗ ಸಾರ್ವಜನಿಕರದ್ದಾಗಿರುತ್ತೆ. ಎಲ್ಲ ಒಂದು ಕಡೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿ ನಡೀತಾ ಇದ್ರೆ ಹಾಗೆ ನೋಡಿಕೊಂಡು ಸುಮ್ಮನೆ ಕೂರ್ಬೇಕಾ ಅನ್ನೋ ಪ್ರಶ್ನೆ ಈಗ ಸಾರ್ವಜನಿಕ ವಲಯದಲ್ಲಿ ಎದ್ದಿದೆ. ವಿಜಯಪುರದ ಒಂದು ಸೊಸೈಟಿ ಕತೆ ಇದಲ್ಲ, ಹಲವಾರು ಸೊಸೈಟಿಯಲ್ಲಿ ಈ ರೀತಿ ಬೃಹತ್ ಕರ್ಮಕಾಂಡ, ಭ್ರಷ್ಟಾಚಾರ ತುಂಬಿ ಹೋಗಿದೆ. ಒಬ್ಬ ರೈತನ ದುಡ್ಡು ಇವತ್ತು ಯಾರದ್ದೋ ಪಾಲಾಗ್ತಾ ಇದೆ ಅನ್ನುವಂತಹ ಮಾತನ್ನು ಸಾರ್ವಜನಿಕರು ಆಕ್ರೋಶಗೊಂಡು ಹೇಳ್ತಾ ಇದ್ದಾರಂದರೆ ಅದರ ಒಂದು ನೋವು ಇವತ್ತು ಅಧಿಕಾರಿಗಳಿಗೂ ತಟ್ಟಬೇಕಾಗತ್ತೆ, ಅದರ ಒಂದು ನೋವು ಅಧಿಕಾರಿಗಳ ಮನ ಮುಟ್ಟಿಸಬೇಕಾಗತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಕೂಡ ಧ್ವನಿ ಎತ್ತಿದ್ವಿ. ಆ ಧ್ವನಿಗೆ ಜನರಿಂದ ಸ್ಪಂದನೆ ಬಂತು ಹೊರತು ಯಾವ ಅಧಿಕಾರಿಯಿಂದಲೂ ಕೂಡ ಸ್ಪಂದನೆ ಬರಲಿಲ್ಲ. ಯಾವ ಅಧಿಕಾರಿಯೂ ಕೂಡ ಆ ಜನರ ಹತ್ತಿರ ಹೋಗಿ ಅವರ ಸಮಸ್ಯೆ ಏನು, ಅಲ್ಲಿ ಏನು ಭ್ರಷ್ಟಾಚಾರ ಆಗಿದೆ, ಆ ಭ್ರಷ್ಟಾಚಾರ ಹೇಗಾಯಿತು ಅನ್ನೋ ಒಂದು ಸಣ್ಣ ತನಿಖೆಯೂ ಕೂಡ ಮಾಡದೆ ಕಣ್ಣು ಮುಚ್ಕೊಂಡು ಕುಳಿತಿರುವ ಹಿರಿಯ ಅಧಿಕಾರಿಗಳು ಮತ್ತು ಸಹಕಾರಿ ಸಚಿವರೇ, ಇದನ್ನು ಕೂಡ ನಾವು ಹೇಳಬೇಕಾಗತ್ತೆ. ಮಾನ್ಯ ಸಹಕಾರಿ ಸಚಿವರೇ, ಇದನ್ನು ಕೂಡ ನೀವು ಒಂದ್ಸರಿ ಕಣ್ಣು ತೆರೆದು ನೋಡಬೇಕು. ಹಳ್ಳಿಗಳಲ್ಲಿ ಈ ರೀತಿ ಬೃಹತ್ ಭ್ರಷ್ಟಾಚಾರ ಮಾಡುವವರ ವಿರುದ್ಧ ಕ್ರಮ ತೆಗೆದುಕೊಳ್ಳಿಲ್ಲ ಅಂದ್ರೆ ಜನ ನಿಮಗೆ ಪಾಠ ಕಲಿಸ್ತಾರೆ ಅಂತಾರೆ. ಎರಡ್ 2008 ಕೇಂದ್ರ ಸರ್ಕಾರ ಪರಿಹಾರ ಕೇಂದ್ರ ಸರ್ಕಾರ ಥ್ರೂ ಡಿಸಿ ಬ್ಯಾಂಕ್ ಜಮಾ ಆಗ್ತದೆ ಸೊಸೈಟಿ, ಅಲ್ಲಿಂದ ಇಲ್ಲಿ ತನಕ ಎಷ್ಟು ಜಮಾ ಬಂದ ನಾವು ತನಿಖೆ ಮಾಡಿ ಒಂದ್ ವೇಳೆ ಬಂದದ್ದು ರೈತರಿಗೆ ಹೋಗಿಲ್ಲಪ್ಪ ಅಂದ್ರೆ ಅದನ್ನ ಕುಡಿಸುವ ವ್ಯವಸ್ಥೆ ಮಾಡ್ತಾರೆ. ಸರ್ಕಾರ ಸಂಘ ಸಹಾಯಕ ನಿಬಂಧಕರು ಇಂಡಿ ಉಪಯೋಗ ಇಂಡಿ ಅವರು ತನಿಖೆ ಮಾಡಬಹುದು ಈಗ ಸಾಹೇಬ್ರು ಹೇಳ್ಯಾರಲ್ರಿ ಅವೆಲ್ಲ ಪೂರ್ತಿ ಆಗಿದೆ ಎಲ್ಲ ನೋಡುತ್ತಲ್ಲ ನಾವು ಏನು ನೋಡ್ಲಿಕ್ಕೆ ಬರೋಂಗಿಲ್ಲ ಕಣಗೋಸಿ ಬಿಡ್ಯಾರ ಪೂರ್ತಿ ಫೈನಲ್ ಆದ್ಮೇಲೆ ಈಗ ತಮ್ಮ ಗಮನಕ್ಕೆ ಯಾವಾಗ ಬಂದಿದೆ ಸರ್?
ಎರಡ್ ಸಾವಿರದ ಹನ್ನೆರಡರಿಂದ ತೆಗೆದ್ರೆ ಇಲ್ಲಿ ಬಾಳ ಮಾಡ್ತಾವ ಸರ್. ಇಲ್ಲಿವರೆಗೆ ನೀವು ಏನ್ ಮಾಡಿದ್ರಿ? ಅದೇ ರೀ ಅಧಿಕಾರಿಗಳು ರೈತರಿಗಿದೆ ಹೇಳೋದು ಉತ್ತರ. ಪಾಂಡ್ಯಾಟ್ ಬರ್ತಿರಿ ಸ್ಟೇಟ್ ಗೌರ್ಮೆಂಟ್ ಆಮೇಲೆ ಕೇಂದ್ರ ಸರ್ಕಾರದ ಹೇಳಿ ಕೇಂದ್ರ ಮೊದಲ ಸ್ಟೇಟ್ ಗೌರ್ಮೆಂಟ್ ಹೇಳ ಸೊಸೈಟಿ ಎಷ್ಟು ಬರ್ತದೆ ಅಂತ ನೋಡ್ತಾನೆ ಬಂದು ಈಗ ಎರಡು ತಿಂಗಳ